ಉದಯನ್ಸ್ ಕರ್ನಾಟಕಕ್ಕೆ ಸ್ವಾಗತ. ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಬ್ಯಾಂಕರ್ಸ್ ಹಾಗೂ ಫೈನಾನ್ಸ್ ಸಂಸ್ಥೆಗಳು ರೈತರಿಗೆ ಹಾಗೂ ಸಾಲ ಪಡೆದವರಿಗೆ ಯಾವುದೇ ತೊಂದರೆ ನೀಡಬಾರದೆಂದು ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದರು. ಬೆಳಗಾವಿಯ ಫೈನಾನ್ಸ್ ಕಂಪನಿಯೊಂದು ತಾನು ನೀಡಿದ್ದ ಟ್ರ್ಯಾಕ್ಟರ್ ಒಂದನ್ನು ಸಾಲ ಜಮಾ ಮಾಡಿದ ಹಿನ್ನೆಲೆಯಲ್ಲಿ ವಶಕ್ಕೆ ಪಡೆದಿರುವ ಘಟನೆ ನಡೆದಿದೆ. ಬೆಳಗಾವಿ ನಗರದ ರೈತರಾದ ರಾಮಪ್ಪ ರಂಗನಕೊಪ್ಪ ಮತ್ತು ಬಾಳಪ್ಪ ಮಿಸಿ ಎನ್ನುವರು ಬೆಳಗಾವಿಯ ಹಿಂದುಜಾ ದಿ ಫೈನಾನ್ಸ್ನಲ್ಲಿ ಲೋನ್ ಮಾಡುವುದರ ಮೂಲಕ ಎಚ್ಎಂಟಿ ಟ್ರ್ಯಾಕ್ಟರ್ಗಳನ್ನು ಖರೀದಿಸಿದ್ದರು. ಪ್ರತಿ ತಿಂಗಳು ಸರಿಯಾಗಿ ಕಂತುಗಳನ್ನು ಕಟ್ಟುತ್ತಾ ಬಂದಿದ್ದ ಅವರು ನೆರೆ ಪ್ರವಾಹದಿಂದ ಕಳೆದ 5-6 ತಿಂಗಳಿಂದ ಕಂತನ್ನು ಕಟ್ಟಿರಲಿಲ್ಲ. ಅದಕ್ಕೆ ಫೈನಾನ್ಸ್ ಕಂಪನಿ ರೈತರಿಗೆ ಒಂದು ನೋಟಿಸ್ ಕೂಡ ನೀಡದೆ ಮನೆಗೆ ಬಂದು ಟ್ರ್ಯಾಕ್ಟರ್ ಎಳೆದೊಯ್ದಿದೆ. 3 ಕಂತು ಬಾಕಿ, ಇದನ್ನು ತುಂಬುತ್ತೇವೆ, ಟ್ರ್ಯಾಕ್ಟರ್ ಒಯ್ಯಬೇಡಿ ಎಂದು ತಡೆದ ರೈತರಿಗೆ ಧಮಕಿ ಹಾಕಿದ್ದಲ್ಲದೆ ಹೊಡೆಯಲು ಮುಂದಾಗಿದ್ದರು ಎಂದು ರೈತರು ಆರೋಪಿಸಿದ್ದಾರೆ. ಸಂಕಷ್ಟದಲ್ಲಿರುವ ರೈತರಿಗೆ ಸಾಲದ ಹೆಸರಲ್ಲಿ ಕಷ್ಟ ಕೊಡಬೇಡಿ ಎಂದು ಜಿಲ್ಲಾಧಿಕಾರಿಗಳು ಹೇಳಿದ್ದರು. ನಮಗೆ ಫೈನಾನ್ಸ್ ಕಂಪನಿ ಈ ರೀತಿಯ ತೊಂದರೆ ನೀಡುತ್ತಿದ್ದು ಜಿಲ್ಲಾಧಿಕಾರಿಗಳು ನಮಗೆ ನ್ಯಾಯ ಒದಗಿಸಬೇಕೆಂದು ಟ್ರ್ಯಾಕ್ಟರ್ ಕಳೆದುಕೊಂಡ ರೈತರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾರುತಿ ಭಜಂತ್ರಿ, ಹನುಮಂತ ಭಜಂತ್ರಿ, ಬೀರಪ್ಪ ಕುರಿಯವರ ಸೇರಿದಂತೆ ಅನೇಕರು ಈ ವೇಳೆ ಹಾಜರಿದ್ದರು. ನಿಮ್ಮ ಗಾಡಿ ಟ್ರ್ಯಾಕ್ಟರ್ದು ವಾಹನ ಸಾಲ ತುಂಬಿಲ್ಲ ಅಂತೇಳಿ ಅವರು ರೈತರಿಗೆ ಹೊಡೆದು ಮಾಡಿ ಅವರಿಗೆ ಟ್ರ್ಯಾಕ್ಟರ್ ಮೇಲೆ ಕೆಳಗೆ ಹೋಗೋದ ಗಾಡಿ ತಗೊಂಡಿದ್ದಾರೆ. ಎಷ್ಟೋ ಕಾಲ ಬಿದ್ದು ಬೇಡಿಕೆ ಅಂದ್ರೆ ಮಳೆಯಿಂದ ಈ ಥರ ಪರಿಸ್ಥಿತಿ ಆಗೈತಿ. ದನಗಳಿಗೆ ನಾವು ತಿನ್ನಾಕ ನನಗೂ ಉಣ್ಣಾಕ ಏನಿಲ್ಲ, ಕೊಡೋದು ಟೈಮ್ ಕೊಡ್ರಿ. ಇಷ್ಟು ದಿವಸ ಎಲ್ಲ ಕಂತು ನಾವು ಹೊರಗೆ ಬರ್ತಿಸ್ಕೊಂಡು ಪರಿಸ್ಥಿತಿ ಹಿಂಗೆ ಅದಕ್ಕೆ ಇದು ಒಂದು ಕಂತು ತುಂಬೈತಿ. ಎಷ್ಟು ಬೇಡಿಕೆ ಅಂದ್ರೂ ಅವ್ರು ಯಾವುದೋ ಇದಕ್ಕಾಗಿ ಅವ್ರು ಏನು ಸ್ಪಂದಿಸಲಿಲ್ಲರಿ. ಮತ್ತು ಅವ್ರು ರೈತರಿಗೆ ಕೊಡೋದ್ರಿಂದ ಟ್ರ್ಯಾಕ್ಟರ್ ಮೇಲೆ ಇದ್ದಂಥ ಒಂದು ಕೆಳಗೆ ತೆಗೆದು ಹೋಗೋದು, ಅವ್ರಿಗೆ ಒಂದು ಒಬ್ಬರಿಗೆ ಫ್ರ್ಯಾಕ್ಚರ್ ಆಗಿರೋದು, ಅದನ್ನೆಲ್ಲ ಮಾಡಿ ಮತ್ತು ಈಗ ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ನ್ಯಾಯ ಕೊಡ್ಬೋದು. ಗೊಬ್ಬರ ಇರೋ ಗಾಡಿನ ಬಡ ನಾನು ಕೆಳಗೆ ಇಸ್ತಾರೆ, ಅದನ್ನು ತೊಗೊಂಬಂದ ಬೇಕಾಗಿ ನಾವು ಪ್ರತಿಸಿಕೊಂಡ 3 ಸಾವಿರ 6 ತಿಂಗಳಿಗೆ 73,800 ಎಲ್ಲ ತುಂಬ್ಕೊಂತ ಬಂದಿದ್ದು ರೀ. ಇದಕ್ಕಂತ 50,000 ರೂಪಾಯಿ ಕೊಡ್ತೀವಿ, ಬೇಕು ಹೋಗಂದ್ರೆ ಬೇಕು ಹೋಗ್ಲಿ. ನೋಟಿಸ್ ಕೊಟ್ಟಿಲ್ಲ ಏನಿಲ್ಲ ರೀ, ಹಂಗೆ ಇಟ್ಕೊಂಡು ಬಂದಾರ ನಾನು ಅಂದ್ರೆ ಯಾವ್ದು ಹೋಗ್ರಿ ಗಾಡಿ ತೊಗೊಂಡು.